2000. ಸುಮಿತ್ರಮ್ಮನ ಕಡೆಯಿಂದ ಬಂದರೆ 10,500 ರೂಪಾಯಿ. ಅದೇನು ಇವ್ರದೇ ಮತ್ತೆ ನಿಂದೆ ಜಾಸ್ತಿ ಇವ್ರದೇ ಕದ್ದು. ಅವ್ರ ಅನುಭವ ಇದೆ, ಅವ್ರ ಅನುಭವಕ್ಕೆ ಬೆಲೆ ಕೊಡಬೇಕಲ್ವ ನಾವು. ಹಾಗಾಗಿ ನೀವು ನೋಡಿದ್ದೀರಿ ಇದು ಯಾವ ಥರ ವಾಸ್ ಮಾಡ್ತೀವಿ ಅಂತ ಕೇಳಿ ನೋಡಿದ್ದೀರಾ? ನೋಡಲಿಲ್ವಾ? ಇನ್ನೊಂದು ಥರ ಆಯ್ತಲ್ಲ. ಅದು ನೋಡಿದ್ದೀರಾ? ಇದು ನೋಡಲಿಲ್ಲ. ನಾನು ತಗೊಂಡು ಒಂದು 7-8 ತಿಂಗಳಾಯ್ತಲ್ಲ ಮಾ, ಹೇಳಿದ್ನಲ್ಲ ಅನಿತನ್ಗೆ. ನೋಡು ಕಡಿಮೆಲೂ ಸಿಗುತ್ತೆ, ಬಟ್ಟೆ ಚೆನ್ನಾಗಿ ಕೊಳೆ ಹೋಗುತ್ತೆ, ತಗೋ. ನೀವು ಆ ಸಿಂಬಿ ಬಟ್ಟೆಗಳನ್ನ ಇವನ್ನ ಕೈಲಿ ಉಜ್ಜೆ ಇಲ್ಲ ನೋಡಿ. ಇದು ಬಟ್ಟೆ ವಾಶ್ ಮಾಡ್ತೀನಲ್ಲ ಮಾ, ನೀರು ಸರ್. ಸಿಂಬಿ ಬಟ್ಟೆಗಳನ್ನ ಪಾಯಿಂಟ್ಸ್ ಇಲ್ಲೇ ತುಂಬ ಕೊಳೆಯಾಗಿರೋ ಬಟ್ಟೆಗಳನ್ನ ಅವರು ವಾಶ್ ಮಾಡೇ ಇಲ್ಲ. ಅದನ್ನೆಲ್ಲೂ ಕೂಡ ಇದರಲ್ಲೇ ಯೂಸ್ ಮಾಡಿರೋದು. ಆ ಪಾಯಿಂಟ್ಗೋಸ್ಕರ ಇದು ಹೈಲೈಟ್ಸ್. ಇದರಲ್ಲಿ ಹೈಲೈಟ್ಸ್ ಏನು, ಯಾಕೋಸ್ಕರ ತಗೋಬೇಕು ಅಂತ. ಹೊರಗಡೆ 30,000 40,000 ಕೊಟ್ಟು ಸಿಗಲ್ವೇ? ಅದನ್ನು ಬಿಟ್ಬಿಟ್ಟು ಇದಾಗಿ ತಗೊಬೇಕು. ಯಾಕೆ ತಗೋಬೇಕು ಕಾರಣ ಇದು, ಅರ್ಥ ಇದ್ರಾ? ಓಕೆ, ಥ್ಯಾಂಕ್ ಯು.